ಜಯ ಸತ್ಯನಾರಾಯಣ, ಜಯ ಸತ್ಯನಾರಾಯಣ, ಜಯ ಸತ್ಯಭಾಮೇಶ, ಜಯ ಸತ್ಯ ಗಣಪತಿಯೇ ಜಯತು ಜಯತು. ನೈಮಿಷಾರಣ್ಯದಲ್ಲಿ ಶೌನಕಾದಿಗಳೊಮ್ಮೆ ಪ್ರೇಮದಿಂ ಸೂತರನು ಕೇಳಲಾಗ, ಭೂಮಿಯಲ್ಲಿ ಬಳಲುತಿಹ ಕಲಿಯುಗದ ಜನಗಳಿಗೆ ಕಾಮಿತಿವ ನೀವೊಂದು ವ್ರತವ ಪೇಳಿದರು. ಜಯ ಸತ್ಯನಾರಾಯಣ. ವ್ರತವಿಹುದು ಸತ್ಯನಾರಾಯಣನ ಪೂಜೆಯದು, ಸತತ ಕಷ್ಟವನೆಲ್ಲ ಪರಿಹರಿಸುವುದು. ಕಂತುಪಿತ ನಾರದರಿಗೆ ಪೇಳಿದನು ಮೊದಲಿದನು, ಚಿಂತಿಸಿದ ಫಲಗಳನ್ನು ಕೊಡುವುದಿದುವೇ. ಜಯ ಸತ್ಯನಾರಾಯಣ. ಭಕ್ತಿಯಿಂದರ್ಚಿಸುತ್ತೆ ಸತ್ಯನಾರಾಯಣನ ಉಕ್ತವು ವಿಧಿಯಂ ಬಿಡದೆ ವರ್ಷ 4 ಶಕ್ತಿಯಿಂದಾಚರಿಸೆ ನಿಯಮದುದ್ಯಾಪನೆಯ ಮುಕ್ತಿಯನ್ನು ಸುಲಭದಲ್ಲೇ ಪಡೆಯಬಹುದು. ಜಯ ಸತ್ಯನಾರಾಯಣ. ವಿಪ್ರನೋರ್ವನು ಭಿಕ್ಷೆಯಿಂದ ಜೀವಿಸುತ್ತಿರಲು ವಿಪ್ರವೇಶದಿ ಬಂದು ಕಾರುಣ್ಯ ಸಿಂಧು ಅಪ್ರಮೇಯನು ಪೇಳಲಿ ವ್ರತವ ನಾಚರಿಸೆ, ಕ್ಷಿಪ್ರದಲ್ಲಿ ಸಂಪದವ ಪಡೆದನೆಂದು. ಜಯ ಸತ್ಯನಾರಾಯಣ. ವಿಪ್ರನೀ ಪರಿಯಲ್ಲಿ ವ್ರತವನ್ನಾಚರಿಸುತ್ತಿರೆ, ಕಾಷ್ಟ ವಿಕ್ರಯಿಯೋರ್ವ ನೀರಡಿಸಿ ಬಂದು ಹೊತ್ತ ಸೌದೆಯ ಹೊರೆಯ ನಿಳುಹಿ ಪೂಜೆಯ ಕಂಡು ವಿಧೇಯನೆಲ್ಲವ ಕೇಳ್ದ ತಾ ಮಾಡಲೆಂದು. ಜಯ ಸತ್ಯನಾರಾಯಣ. ಸಂಕಲ್ಪವಂ ಮಾಡಿ ಕಟ್ಟಿಗೆಯ ಮಾರುತ್ತಲಿ ದ್ವಿಗುಣ ಧನವನ್ನು ಪಡೆದು ಭಕ್ತಿಯಿಂದ ಸತ್ಯನಾರಾಯಣನ ಪೂಜಿಸುತ್ತಲಿ ಇಹಪರದ ಸಕಲ ಸೌಖ್ಯಗಳನ್ನು ಪಡೆದನಾಗ. ಜಯ ಸತ್ಯನಾರಾಯಣ. ರಾಜನುಲ್ಕಾಮುಖನು ಸಂತತಿಯ ಬಯಸುತ್ತಲಿ ವ್ರತವನಾಚರಿಸುತ್ತಿರೆ, ವರ್ತಕನು ಕಂಡು ಮಕ್ಕಳಾದರೆ ತಾನು ವ್ರತವ ಮಾಡುವೆನೆಂದು ಹರಕೆಯನ್ನು ಹೊತ್ತನ ಶೆಟ್ಟಿ ಮನದೊಳಗೆ. ಜಯ ಸತ್ಯನಾರಾಯಣ. ಸತಿಯು ಲೀಲಾವತಿಯು ಗರ್ಭವನ್ನು ತಳೆದಳೈ ಸತ್ಯನಾರಾಯಣನ ಕರುಣೆಯಿಂದ ಕನ್ಯೆಯನ್ನು ಪಡೆದಳ ಶಿಶುಕಲಾವತಿಯೆಂದು. ಶುಕ್ಲ ಶಶಿಯ ಎಂದದಲ್ಲಿ ಬೆಳೆದಳಾಗ. ಜಯ ಸತ್ಯನಾರಾಯಣ. ವರ್ಷ ತುಂಬುತ್ತಲೆಂದು ವರ್ಷ ತುಂಬಲಿ ಎಂದು ಮದುವೆ ಸಮಯದೊಳೆಂದು ವ್ರತವ ಮುಂದೂಡತಲಿ ಮರುತನಾಗ. ಸತ್ಯದೇವನು ತಾನು ಧನಮದವ ನಿಲ್ಲಿಸಲ್ಕೆ ಶಪಿಸಿದನು ದಾರುಣದ ಕಷ್ಟ ಬರಲೆಂದು. ಜಯ ಸತ್ಯನಾರಾಯಣ. ವಾಣಿಜ್ಯ ವೃತ್ತಿಯಂ ರತ್ನಸಾರಪುರಕ್ಕೆ ಅಳಿಯನೊಂದಿಗೆ ತೆರಳಿ ದುಡಿಯುತ್ತಿರಲು, ನೃಪಚಂದ್ರಕೇತುವಿನ ಧನವ ಚೋರನು ಕದ್ದು ತಂದಿವರ ಬಳಿಯಲಿರಿಸಿ ಕಾಣದಾದ. ಜಯ ಸತ್ಯನಾರಾಯಣ. ಜಯ ಸತ್ಯನಾರಾಯಣ. ರಾಜದೂತರು ಬಂದು ಬಂಧಿಸಿದ ರೀರ್ವರನು ದೇವಮಾಯೆಯೊಳವರ ಮಾತನಾಲಿಸದೆ ಸೆರೆಯೊಳಿಟ್ಟರು ಸಕಲ ಧನ ಕನಕ ವಸ್ತುಗಳ ಭೊಕ್ಕಸಗೆ ಸುರಿದರಲೆ ಲೆಕ್ಕವಿಲ್ಲದಲೇ.
ಇತ್ತ ಲೀಲಾವತಿಯ ಮನೆಗೆ ಕಳ್ಳರು ಹೊಕ್ಕು ವಿತ್ತವನ್ನಪಹರಿಸೆ ತಿರುದು ತಿನ್ನುತ್ತಲೀ ಬಳಲುತ್ತಿರೆ ಮಗಳೊಮ್ಮೆ ತಾ ಕಂಡ ಪೂಜೆಯನು ವಿವರಿಸಲು ನೆನೆದಳೈ ವ್ರತವ ಬಿಟ್ಟಿದನು. ಜಯ ಸತ್ಯನಾರಾಯಣ, ಜಯ ಸತ್ಯನಾರಾಯಣ. ತಾಯಿ ಮಗಳಿಬ್ಬರು ಭಕ್ತಿಯಿಂ ಪೂಜಿಸುತ್ತೆ ತಮ್ಮಯ ಅಪರಾಧಗಳ ಮನ್ನಿಪುದು ಎಂದು ತಮ್ಮ ಪತಿಗಳು ಬರಲು ವ್ರತವ ಮಾಡುವೆನೆಂದು ಬೇಡಿ ದಯ ತೋರಿದನು ಕಾರುಣ್ಯ ಸಿಂಧು. ಜಯ ಸತ್ಯನಾರಾಯಣ. ಅತ್ತ ಸೆರೆಯೊಳಗಿಟ್ಟ ಬಂದಿಗಳ ನೀರ್ವರನು ಬಿಡುತ್ತವರ ಧನವ ಕೊಡು ಎಂದು ಕನಸಿನಲ್ಲಿ ಪ್ರಭು ಪೇಳೆ ನೃಪ ಬೆದರಿ ಲೆಕ್ಕವಿರದಿರಲ್ಕೆ ಒಂದಕ್ಕೆ ಹತ್ತಾಗಿ ಕೊಟ್ಟು ಕಳುಹಿಸಿದನು. ಜಯ ಸತ್ಯನಾರಾಯಣ. ದಂಡಿವೇಷದಿ ಬಂದು ಪರಿಕಿಸಲು ನಾವೆಯೊಳು ಸೊಪ್ಪು ಸೆದೆಯಿಹುದೆಂಬುದೇ ಸತ್ಯವಾಯ್ತು. ಕ್ಷಮೆಯ ಬೇಡಲು ಬಳಿಕ ಕೊಟ್ಟನೆಲ್ಲವ ತಿರುಗಿ ಊರು ಕಾಣಲು ಮನೆಗೆ ಹೇಳಿ ಕಳುಹಿದರು. ಜಯ ಸತ್ಯನಾರಾಯಣ. ಪತಿಗಳೈ ಬಂದರೆಂಬುದ ಕೇಳಿ ಸಂಭ್ರಮದಿ ತಾಯಿ ಹೊರಡಲು ಮಗಳು ಪೂಜೆ ಮುಗಿಸಿ ದೇವಪ್ರಸಾದವನು ಮರೆಯುತ್ತೋಡುತ್ತ ನೋಡೆ ಪತಿಯು ನಾವೇ ಸಹಿತ ಕಾಣದಾದನು. ಪತಿಯು ನಾವೇ ಸಹಿತ ಕಾಣದಾದನ ಹೋ. ಜಯ ಸತ್ಯನಾರಾಯಣ. ಗೋಳಿಟ್ಟು ದೇವನನು ಮೊರೆ ಹೋಗಲು ಬಾನುಡಿಯ ಕೇಳಿ ಪ್ರಸಾದವನು ಭುಜಿಸಿ ಬರಲು ತೇಲುತ್ತಾ ನಾವೆಯದು ಪತಿಯೊಡನೆ ಭಕ್ತಿಯಲ್ಲಿ ಆಚರಿಸಿ ವ್ರತವನ್ನು ಸಕಲ ಸುಖವ ಹೊಂದಿದರು. ಜಯ ಸತ್ಯನಾರಾಯಣ, ಜಯ ಸತ್ಯನಾರಾಯಣ.